ಏನು ಸ್ನೇಹ, ವಾರಗಣ್ಣಿನಿಂದ ಗುರಾಯಿಸಿ ನೋಡಿದರೆ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪ್ರೇಮಿಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಶಕ್ತಿಯೆಲ್ಲ ಉರಿದು ಹೋಗಿ ಖಾಲಿ ಟುಸ್ಪಟಾಕಿ ಆಗಿದ್ಯಾ. ಅಯ್ಯೋ, ಏನಾಯ್ತು ಸಾಹೇಬ್ರೆ? ಇರಿ, ಕುಡಿಯಕ್ ನೀರ್ ತರ್ತೀನಿ. ತಗೊಳ್ಳಿ, ಕುಡಿ. ಇನ್ನು ಸ್ವಲ್ಪ ಕುಡೀರಿ. ಇವಾಗ ಸರಿ ಆಯ್ತಾ? ಅಯ್ಯೋ ದ್ಯಾವ್ರೆ, ಇನ್ನ ಕೆಲ್ಸ. ಆ ಪುಟ್ಟಕ್ಕ, ಹೂವ ಬೇಕು ಅಂತ ಹೇಳಿದ್ನೆಲ್ಲ ತರ್ಸಿದ್ಯೆ? ತೋರಿಸಿದ್ದೀನಿ. ಹುಡ್ಗಿಗೆ ಮುಡ್ಸಕ್ 1 ಮೊಳ, ಆಮೇಲೆ ಇದು ಮಂಚಕ್ಕೆ ಸುತ್ತಕ್ಕೆ 30 ಮೊಳ ತರಿಸಿದ್ದೀನಿ. ಸಾಕು ಸಾಕು, ಸರಿ ನಡಿ ನಡಿ ನಡಿ. ಬೇಕಾದ್ರೆ ಸೊಂಟಕ್ಕೂ ಸುತ್ಕೋಬಹುದು. ಇದೇನಿದು, ಎಲ್ರೂ ನನ್ನ ಕಡೆ ಗಮನ ಕೊಡದೆ ಯಾವುದೋ ಬೇರೆ ಕೆಲಸದಾಗ ಬಿಜಿ ಆಗ್ಬಿಟ್ಟವ್ರೆ. ಏನ್ ಮಾಡೋದು? ಅದೆಲ್ಲ ಹಾಕಿಲ್ಲ ಮಾವಯ್ಯ, ನಾನು ಇಲ್ಲೇ ಮನಿ ಕಾಣೋದು. ಏಯ್, ಯೋಲ್ಲ ನೀನ್ ಅವತಾರ? ಶ್ರೀಕೃಷ್ಣ ಅವತಾರ. ನೀವೇನೇ ತಯಾರು ಮಾಡಿದ್ರುವೆ ನಾನು ಈ ಶಾಸ್ತ್ರ ಮಾಡ್ಕೊಳಕ್ಕಿಲ್ಲ. ಹೀಗೆ ಹೇಳಿದ್ರೆ ಹೇಗೆ ಅಂದರೆ, ಇಲ್ಲಿಂದನೇ ತಾನೇ ನಿಮ್ಮ ಹೊಸ ಜೀವನ ಶುರುವಾಗೋದು. ಗಂಗಾಡ್ರಪ್ಪ, ಕೊಯ್ಯ ಪಯ್ಯ ಅನ್ಬೇಡ, ಶಾಸ್ತ್ರ ಆಯ್ತದೆ. ನೋಡ್ಲಾ, ನಿನ್ನ ಕ್ವಾಪ ಇರೋದು ನನ್ನ ಮ್ಯಾಕೆ, ಶಾಸ್ತ್ರದ ಮ್ಯಾಕಲ್ಲ. ನೀನಂತವ ಮಾತಾಡದೆ ಹೋದ್ರೂ ಪರವಾಗಿಲ್ಲ, ಸುಮ್ಕೆ ಕೋಣೆ ಒಳಕ್ಕೆ ಹೋಗು. ಆಗಕ್ಕಿಲ್ಲ ಅಂದ್ರೆ ಆಗಕ್ಕಿಲ್ಲ. ಅದೇನದು ಆಗಕ್ಕಿಲ್ಲ ಆಗಕ್ಕಿಲ್ಲ ಅಂತ? ಆಗಕ್ಕಿಲ್ಲ ಅಂದ್ರೆ ಬಿಟ್ಬಿಡ್ತೀವ? ಯಾವ ಪುರ್ಸೆ ಹಿಡ್ಕೊಳ್ರ. ಬನ್ನಿ ಬಾವಾ. ಮಾವಯ್ಯ, ಪುರುಷ ಬಿಡ್ಲಾ? ಬನ್ನಿ ಬಾವಾ, ಬಿಡು ಅಂತ ಹೇಳ್ತೇವನೆ. ಮಾವ್ಯ, ಸುಮ್ಕೆ ಬಿಟ್ಬಿಡಿ, ಬೇಡ. ಅಳಿ ಅಂದ್ರೆ ಮಾತೆಲ್ಲ ಬರ್ತಾರಿಕೆ ಹಿಂಗ್ ನಡ್ರಿ. ಯೋನು ಅಲ್ಲ, ಯೋನು ಅಂದೆ. ಸುಮ್ಕಿರ್ಬೇಕು. ಆಟಯ್ಯ ಕರ್ಕೊಂಡು ಒಳಗ್ ಬಿಡು. ಪುರುಷೆ ಬಿಡ್ಲಾ? ಬಾಗಲ್ ತೆಗಿಲ್ಲ. ನೀನ್ ಯೋಟೆ ಬಾಯ್ ಮಾಡ್ಕೊಂಡ್ರು ಬಾಗಲ್ ತೆಗಿಯಕ್ಕಿಲ್ಲ. ಸುಮ್ಕೆ ಅಲ್ಲೇ ಇದ್ಬಿಡು. ಇಬ್ರು ಹೋಗ್ದೆ. ಸ್ನೇಹ, ಯವ್ವ, ಯೋಟ್ ಚೆನ್ನಾಗಿ ತಯಾರಿ ಮಾಡಿದಿರಿ. ಗೊತ್ತಾರ ಮಕ್ಳೆ, ಅಳಿಯಂದ್ರು ಮೊದಲೇ ಕೋಪದಲ್ಲಿದ್ದಾರೆ. ಗಂಗಾಡ್ರಪ್ಪ, ಆ ಕೋಪ ಎಲ್ಲ ತೋರ್ಗಾರಿಕೆಗೆ ಹಾಲು ನೋಡಿದ ತಕ್ಷಣ ಅಳಿಯಂದು ತಾಣಿಗಾಗುತ್ತೆ. ಸ್ನೇಹ, ಅವನು ಕೋಪದಾಗೆ ಈರ್ಭದ್ರ, ನೀನ್ ಸಾನೇನಾಗೆ ಸಾಗ್ರ. ಇವತ್ತಿನ್ಲೇ ಅವನ್ನ ನಿನ್ ಕಾಯಿನಾಗಿಡ್ತೀವಿ. ಅವನ ಕೋಪನ ತಣ್ಣಗೆ ಮಾಡಿ ನಮ್ಮ ಮನೆ ದೀಪನ ಬೆಳಗೋ ಜವಾಬ್ದಾರಿ ನಿಂದು ಕಣವ. ನೀವೇನು ಯೋಚನೆ ಮಾಡಬೇಡಿ ಅತ್ತೆ, ಅವ್ರನ್ನ ನಾನು ನೋಡ್ಕೋತೀನಿ. ಯೋನು, ನಿನ್ ಧೈರ್ಯ ಕಣವ. ಸರಿ ಅತ್ತೆ. ಕರ್ಕ ಹೋಗ್ರವ. ಅವ ಬಾಗಿಲು ತೆಗೀರಿ ಅಂದೆ.
ನಿಂಗೆ ಇಷ್ಟೊಂದು ಅರ್ಜೆಂಟಾ? ಅಕ್ಕ ಬರೋವರೆಗೂ ಕಾಯಕ್ಕಾಗ್ಲಿಲ್ವಾ? ಸುಮಾ ಏನೋ ಹೇಳ್ಬೇಡ, ಅದು ನಾನು ಬಾಗಿಲು ಬಿಡಕ್ಕೆ ಹೋಗಿ ಅವ್ರ ತಲೆ. ಆಯ್ತಾಯ್ತು, ಕದ ಹಾಕಳಿ. ಏನ್ ಕದ ಹಾಕೊಂಡದು? ನಂಗೆ ಇದೆಲ್ಲ ಇಷ್ಟ ಇಲ್ಲ. ಸುಮ್ಕೆ ಜಾಗ ಬಿಟ್ರೆ ಸರಿ. ಅಯ್ಯೋ ಅಕ್ಕ, ಇಲ್ಲಿ ಇಲ್ಲಿನಾ? ಇಲ್ಲಿ ತಿರುಗೋಯ್ತೋ ಶಿವನೇ ತಲೆ ಗಿರಗಿರನೆ ಇಳ್ ನೋಡಿ ಹೃದಯ ಬಡಿದು ಡವಡವನೆ ಮಿಂಚೊಡೆದಂಗಾಗೋಯ್ತು ನಮ್ಮವ್ವ. ನೋಡಿದ್ರ ಹೆಂಗೆ ನಾನು ಬರೀ ಇಲಿ ಅಂದಿದ್ದಕ್ಕೆ ಈ ಲೆವೆಲು, ಇನ್ನ ಹುಲಿ ಅಂದಿದ್ರೆ ಇನ್ನೇನ್ ಕತೆ?